ನಮಸ್ಕಾರ. ನಾವು ನಿನ್ನೆ ನೆರೆ ಪರಿಹಾರಕ್ಕೆ ಸಹಾಯ ಮಾಡಿ ಅಂತ ಹೇಳಿ ಬೆಂಗಳೂರು ದಕ್ಷಿಣದ ನಾಗರಿಕರಿಗೆ ನಾವು ಮನವಿ ಮಾಡಿದ್ವಿ. ಬಹಳ ಸಂತೋಷ ಆಗುವಂಥ ರೀತಿಯಲ್ಲಿ ಅಭೂತಪೂರ್ವವಾಗಿ ಬೆಂಗಳೂರು ದಕ್ಷಿಣದ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಯಾವ ಡ್ರಾಪ್ ಆಫ್ ಪಾಯಿಂಟ್ಗಳನ್ನು ಹೇಳಿದ್ವಿ ಅಲ್ಲಿ ಎಲ್ಲ ಕಡೆ ತುಂಬ ದೊಡ್ಡ ಸಂಖ್ಯೆಯಲ್ಲಿ ರಿಲೀಫ್ ಮೆಟೀರಿಯಲ್ ಕಲೆಕ್ಟ್ ಆಗಿದೆ. ಸಾರ್ವಜನಿಕರು ಮನೆಯಿಂದ ಬಂದು ಅವರ ಬೆಡ್ಶೀಟ್ ಇರ್ಬೋದು, ಹೊಸ ಬಟ್ಟೆಗಳಿರ್ಬೋದು, ಮಿಲ್ಕ್ ಪೌಡರ್ ಇರ್ಬೋದು, ಅಲ್ಲಿಗೆ ನಮಗೆ ನೆರೆ ಪರಿಹಾರಕ್ಕೆ ಏನೇನು ಸಹಾಯ ಕೊಡಿ ಅಂತ ಕೇಳಿದ್ವಿ ಅದೆಲ್ಲದನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು APMCಯಿಂದ ಕೂಡ ಆಲೂಗೆಡ್ಡೆ, ಈರುಳ್ಳಿ ಇದೆಲ್ಲದನ್ನು ಜನ ಕೊಟ್ಟಿದ್ದಾರೆ. ನಮ್ಮ ಯುವ ತಂಡ ಎಲ್ಲ ಕಡೆ ಹೋಗಿ ಕಲೆಕ್ಟ್ ಮಾಡಿಕೊಂಡು ಬಂದು ಅದನ್ನು ಇಲ್ಲಿ ಇಡ್ತಾ ಇದೆ. ನಾನು ನಿಮ್ಮಲ್ಲೂ ಮನವಿ ಮಾಡುವಂಥದ್ದು, ಜಯನಗರದ ಶೈಕ್ಷಣಿಕ ಸಮಿತಿಯ ಜಾಗದಲ್ಲಿ ನಾವು ಇದನ್ನೆಲ್ಲದನ್ನು ಶೇಖರಣೆ ಮಾಡ್ತಾ ಇದ್ದೇವೆ. ಬನ್ನಿ ಬನ್ನಿ ಬನ್ನಿ. ನಾನು ನಿಮ್ಮಲ್ಲಿ ಇಷ್ಟೇ ಮನವಿ ಮಾಡೋದು, ಇನ್ನೂ ನಿಮಗೆ ವಿಶೇಷವಾಗಿ ನಮಗೆ ಬೇಕಾಗಿರುವಂಥದ್ದು ಬಟ್ಟೆಗಳು ಮತ್ತು ಬೆಡ್ಶೀಟು, ಟಾರ್ಪಾಲಿನ್ಗಳು, ಮಲ್ಕೊಳ್ಳಿಕ್ಕೆ ಅವ್ರಿಗೆ ಬೇಕಾಗುವಂಥ ವ್ಯವಸ್ಥೆ ಅದೆಲ್ಲದನ್ನು ನೀವು ಇಲ್ಲಿಗೆ ಯಾರ್ಯಾರಿಗಾಗತ್ತೆ ಅವರು ಅದನ್ನು ತಂದುಕೊಡಿ. ಇಲ್ಲಿ ಒಂದಿಷ್ಟು ಮೆಟೀರಿಯಲ್ ಇನ್ನಾಗಲೇ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಒಂದಿಷ್ಟೆಲ್ಲ ಹೊಸ ಬಟ್ಟೆಗಳು ಅವು ಎಲ್ಲದನ್ನು ಜನ ಇಲ್ಲಿ ಕೊಟ್ಟಿರೋದೆಲ್ಲವೂ ಇಲ್ಲಿದೆ. ಹಾಗೆಯೇ ಇದೇ ಥರ ಬೇರೆ ಇನ್ನೊಂದು 8 ಜಾಗಗಳಲ್ಲಿ ಈ ಥರದ್ದು ಕಲೆಕ್ಷನ್ ಆಗ್ತಾ ಇದೆ. ಭಾಳಷ್ಟು ಜನ ಮುಂದೆ ಬಂದು ನಾವೊಂದು 2-3 ಟ್ರಕ್ ವ್ಯವಸ್ಥೆ ಮಾಡಿಕೊಡ್ತೇವೆ, ಹೀಗೆ ಜನ ಬರ್ತಾ ಇದ್ದಾರೆ ಮುಂದೆ. ತಾವು ಕೂಡ ದಯವಿಟ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇದನ್ನು ನಮಗೆ ಇಲ್ಲಿ ಸ್ವಲ್ಪ ಈರುಳ್ಳಿ ಮತ್ತು ಆಲೂಗೆಡ್ಡೆ ಕೊಟ್ಟಿದ್ದಾರೆ. ಮತ್ತಷ್ಟು ಟ್ರಕ್ ಲೋಡ್ ಬರ್ತಾ ಇದೆ. ಒಂದು ಟ್ರಕ್ ಲೋಡು ಇವತ್ತು ರಾತ್ರಿ ಸುವರ್ಣ ನ್ಯೂಸ್ನ ಸಹಭಾಗಿತ್ವದಿಂದ ಒಂದು ಟ್ರಕ್ ಲೋಡನ್ನು ಇವತ್ತು ಕಳಿಸ್ತಾ ಇದ್ದೀವಿ. ಇನ್ನೊಂದು 4 ಟ್ರಕ್ಗಳು ಕೊಡಗು, ಒಂದು ಉತ್ತರ ಕನ್ನಡ ಜಿಲ್ಲೆ ಮತ್ತು ಇನ್ನೆರಡು ಉತ್ತರ ಕರ್ನಾಟಕಕ್ಕೆ ಹೋಗುವಂಥದ್ದನ್ನು ಸೋಮವಾರ ರಾತ್ರಿಗೆ ತಯಾರಿಯಾಗಿದೆ. ಇನ್ನು ಯಾರ್ಯಾರಿಗೆ ಅಷ್ಟರೊಳಗಡೆ ಇನ್ನೇನು ಮೆಟೀರಿಯಲ್ ತಮಗೆ ತಂದುಕೊಡ್ಬೋದು ಅಂತಿದೆ. ಇದಕ್ಕೆ ವಿಶೇಷವಾಗಿ ಹೊಸ ಬಟ್ಟೆಗಳು, ಬೆಡ್ಶೀಟ್ಗಳು, ರಗ್ಗು, ಟಾರ್ಪಾಲಿನ್ಗಳು, ಜಮ್ಖಾನಗಳು ಇಂಥವನ್ನು ಆದರೆ ದಯವಿಟ್ಟು ತೆಗೆದುಕೊಂಡು ಬನ್ನಿ ಅಂತ ಹೇಳಿ ಎಲ್ಲರೂ ಪರವಾಗಿ ಮನವಿ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೆ ಯಾರ್ಯಾರು ತಂದುಕೊಟ್ಟಿದ್ದೀರಿ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನಾವೆಲ್ಲರೂ ಸೇರಿ ಕೆಲಸ ಮಾಡಿದಾಗ ಮಾತ್ರ ಕರ್ನಾಟಕದ ಬೇರೆ ಭಾಗದಲ್ಲಿ ಯಾರೆಲ್ಲರೂ ಕಷ್ಟದಲ್ಲಿದ್ದಾರೆ ಅವ್ರಿಗೆ ನಮ್ಮೆಲ್ಲರೂ ಸ್ಪಂದಿಸಿದಾಗತ್ತೆ. ನಮ್ಮ ಕರ್ತವ್ಯ ಅದು. ಎಲ್ಲರೂ ಸೇರಿ ಮಾಡೋಣಂತೆ. ನಮಸ್ಕಾರ.